ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಟಾಪಿಕ್ ಬಂದು ಅಂದರೆ ನಾನು ಇವತ್ತು ಬ್ಯೂಟಿ ಟಿಪ್ಸ್ ಮತ್ತು ವ್ಲಾಗ್ನ ಮಾಡ್ತಾ ಇಲ್ಲ. ಇವತ್ತು ನಾನು ಬೇಬಿಗೋಸ್ಕರ ಅಂದರೆ ಚಿಕ್ಕ ಮಕ್ಕಳಿಗೋಸ್ಕರ ನಾನು ಒಂದು ವಿಡಿಯೋ ಮಾಡೋಣ ಅಂತ, ನನಗೆ ಎಷ್ಟು ಗೊತ್ತಿದೆ ಅದನ್ನು ಶೇರ್ ಮಾಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏನಪ್ಪ ಅಂದರೆ ಈ ಚಳಿ ಇವಾಗ ವಿಂಟರ್ ಸೀಸನ್ ನಡೀತಾ ಇದೆ ಅಲ್ವಾ, ಅದರಿಂದ ಮಕ್ಕಳಿಗೆ ತುಂಬ ಕಫ ಕೋಲ್ಡ್ ತುಂಬ ಆಗ್ತಾ ಇದೆ. ಸೊ ನಮ್ಮ ಮಗು ಕೂಡ ಇದೆ ಅಲ್ವಾ, ನಮ್ಮ ಮಗುಗೆ ನಾನು ಯಾವ ಥರ ನಾನು ಹೋಮ್ ರೆಮಿಡಿನ ಮಾಡ್ತೀನಿ ಅಂತ ಅದು ವರ್ಕ್ ಆಗಿದೆ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ ಅದು ಸಾಸಿವೆ ಎಣ್ಣೆ. ನೀವು ಸಾಸಿವೆ ಎಣ್ಣೆ ತೊಗೊಂಡ್ಬಿಟ್ಟು, ಮಕ್ಕಳಿಗೆ ತುಂಬ ಕಫ ಆಗಿರುತ್ತಲ್ವ, ಎದೆಯಲ್ಲಿ ಫುಲ್ ಕಫ ತುಂಬಿರುತ್ತೆ, ಅದರಿಂದ ಮಕ್ಕಳಿಗೆ ಫುಲ್ ತೊಂದರೆ ಆಗ್ತಾ ಇರುತ್ತೆ. ಪಾಪ ಮಗು ತುಂಬ ಅಳ್ತಾ ಇರುತ್ತೆ, ನಮಗೆ ಗೊತ್ತಾಗೋದಿಲ್ಲ ಎದಕ್ಕೆ ಅಳ್ತಾ ಇದೆ ಅಂತ. ಅದು ಕಫ ಫುಲ್ ಗಟ್ಟಿಯಾಗಿರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನಾವು ನೈಟ್ ಮಲಗಬೇಕಾದ್ರೆ ಸಾಸಿವೆ ಎಣ್ಣೆನ ಸ್ವಲ್ಪ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಎದೆಗೆ ಮತ್ತು ಇಲ್ಲಿ ಕುತ್ತಿಗೆ ಹತ್ತಿರ ಈ ಮೇಲಿಂದ ಈ ಥರ ಕೆಳಗಡೆಯಿಂದ ಹಚ್ಚಬೇಕು. ಮತ್ತು ಇಲ್ಲಿ ಹೈಬ್ರೋ ಇದೆ ಅಲ್ವಾ, ಇಲ್ಲಿ ಮತ್ತು ಇಲ್ಲಿ ಹಚ್ಚಬೇಕು. ಮತ್ತು ಬೆನ್ನ ಹಿಂದೆ ಫುಲ್ ಹಚ್ಚಿಬಿಟ್ಟು ಚೆನ್ನಾಗಿ ಸ್ವೆಟರ್ ಎಲ್ಲ ಹಾಕಿಬಿಟ್ಟು ಮಲಗಿಸ್ಬೇಕು. ನೆಕ್ಸ್ಟ್ ಡೇನೇ ನೀವು ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಕಫ ಕಡಿಮೆ ಆಗ್ತಾ ಬರುತ್ತೆ. ನೀವು ಹೆಂಗೆ ಹಚ್ತಾ ಹೋಗ್ತೀರಾ ಹಂಗೆ ಕಫ ಕರಗ್ತಾ ಹೋಗುತ್ತೆ. ಆಮೇಲೆ ನಿಮಗೆ ಮಾಡಿ ತೋರಿಸ್ತೀನಿ ಯಾವ ಥರ ಹಚ್ಚಬೇಕಂತ. ಓಕೆ, ಇವಾಗ ನೋಡಿ ಫ್ರೆಂಡ್ಸ್, ನಾನು ಯಾವ ರೀತಿ ತೊಗೋತೀನಿ, ಯಾವ ರೀತಿ ತೊಗೊಂಡ್ಬಿಟ್ಟು ಅದಕ್ಕೆ ಏನು ಆ್ಯಡ್ ಮಾಡಬೇಕು ಅಂತ ತೋರಿಸ್ತೀನಿ. ಇಷ್ಟು ಸಾಸಿವೆ ಎಣ್ಣೆನ ತೊಗೋಬೇಕು. ಇಷ್ಟು ಅಂದರೆ 2 ಟೇಬಲ್ ಸ್ಪೂನ್ ಇದೆ. ಇದು ಟೇಬಲ್ ಸ್ಪೂನ್ನ ಸಾಸಿವೆ ಎಣ್ಣೆ ತೊಗೊಂಡ್ಬಿಟ್ಟು ಇವಾಗ 1 ಚಿಟಿಕೆ ಅಷ್ಟು ಉಪ್ಪನ್ನು ಹಾಕಬೇಕು. ನೋಡಿ, ಈ ಥರ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮಗುವಿಗೆ ಹಚ್ಚಬೇಕು. ನೈಟ್ ಮಲಗಬೇಕಾದ್ರೆ ಎದೆಗೆ, ಕುತ್ತಿಗೆಗೆ, ಆಗಲೇ ಹೇಳಿದ್ನಲ್ಲ, ಕುತ್ತಿಗೆಗೆ, ಬೆನ್ನಿಗೆ ಮತ್ತು ಇಲ್ಲಿ ಹೈಬ್ರೋ ಇದೆ ಅಲ್ವಾ ಅದ್ರ ಪಕ್ಕಕ್ಕೆ ಈ ಥರ ಹಾಕಿ, ಆಗಲೇ ಹೇಳಿದ್ನಲ್ಲ, ಸ್ವೆಟ್ರೆಲ್ಲ ಹಾಕಿ ಮಣಗಿಸ್ಬೇಕು. ಮಾರನೇ ದಿನಾನೇ ನೀವು ನೋಡ್ತೀರಾ ಸ್ವಲ್ಪ ಹುಷಾರಾಗಿರ್ತಾನೆ. ತುಂಬ ಅಲ್ಲ, ಸ್ವಲ್ಪ ಹುಷಾರಾಗ್ತಾ ಬರುತ್ತೆ ಮಗು. ತುಂಬ ಕಫ ಎಲ್ಲ ಗಟ್ಟಿ ಆಗಿರುತ್ತಲ್ವ, ಆ ಥರ ಇದು ಹೋಮ್ ರೆಮಿಡಿನ ಮಾಡ್ಬೋದು. ನಮ್ಮ ಪಾಪುಗೆ ಇದೇ ಮಾಡೋದು, ಸಾಸಿವೆ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿ ಹಚ್ತೀನಿ. ಈ ಥರ ಮಾಡೋದ್ರಿಂದ ಮಗು ಬೇಗ ಹುಷಾರಾಗುತ್ತೆ. ಈ ಹೋಮ್ ರೆಮಿಡಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಥರ ಒಳ್ಳೆ ಹೋಮ್ ರೆಮಿಡಿ ನಾನು ಮತ್ತು ಬ್ಯೂಟಿ ಟಿಪ್ಸ್ ಮತ್ತು ವ್ಲಾಗ್ ಕೂಡ ಜೊತೆ ಬರ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್.